75ನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನೆದುಕೊಳ್ಳಲಾಗಿರುವ ಜಾಹೀರಾತಿನಲ್ಲಿ ಪಂಡಿತ್ ಜವಾಹರಲಾಲ್ ನೆಹರು ಫೋಟೋ ನೇಯಿಲ್ಲ ಡೆಫಿನೆಟ್ಲಿ ಇದಕ್ಕಿಂತ ಇನ್ನೇ ಪ್ರೇಮ ಪೇಶಿ ಇಟ್ ಇಸ್ ಅನ್ ಇಡನ್ ಅಜೆಂಡಾ ಅದು ಅವರೇ ಹೇಳಿದಾರಲ್ಲ ನಾವು ಬೇಕು ಅಂತಲೇ ಹಾಕಿಲ್ಲ ಅವ್ರ ಫೋಟೋನ ಹಾಂ ಯಾಕಂದರೆ ಅವ್ರು ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ತವರಲ್ಲ ಆರ್ ಎಸ್ ಎಸ್ನವ್ರು ಭಾಗವಹಿಸಿದ್ರೆ ಯಾರಾದರೂ ಹಾಂ ಬಿ ಜೆ ಪಿಯವ್ರು ಭಾಗವಹಿಸಿದ್ರ ಯಾಕಂದರೆ ಇವರಿಗೆ ಅವ್ರದೇ ಅಜೆಂಡಾ ಇಡನ್ ಅಜೆಂಡಾ ಇದೆ ಆರ್ ಎಸ್ ಎಸ್ನವರ ಅಜೆಂಡಾ ಇದೆ 65 ವರ್ಷ ಅವರ ಹೆಸರಿನಲ್ಲಿಯೇ ದೇಶ ನಡೆಸಿದ್ದೀವಿ ನಾವು ಅವ್ರನ್ನ ಮರ್ತಿಲ್ಲ ಅವ್ರು ಮಾಡಿರೋ ಕೆಲಸಗಳನ್ನು ನಾವು ಮರ್ತಿಲ್ಲ ಅವರ ಬಗ್ಗೆ ಗೌರವ ಇದೆ ನೆಹರು ಅವರ ಬಗ್ಗೆ ಗೌರವ ಇದೆ ಅದಕ್ಕಾಗಿ ಆ ಪ್ರಕಟಣೆಯಲ್ಲೂ ಕೂಡ ಅವರದೊಂದು ಫೋಟೋ ಇದೆ ನಮ್ಮ ಸಂಸ್ಕೃತಿ ಯಾರನ್ನ ಒಳ್ಳೆಯದು ಮಾಡಿದೆ ಅವರನ್ನ ಮರೆಯುವಂಥದ್ದಲ್ಲ ಅವರನ್ನ ನೆನಪು ಮಾಡಿಕೊಳ್ಳುವಂಥದ್ದು ಎಲ್ಲ ಜಾತಿ ಧರ್ಮ ಮತ್ತು ವರ್ಗಗಳಿಗೂ ಅವಕಾಶ ಇರಬೇಕು ಎಂಬುದಾಗಿ ಜವಾಹರಲಾಲ್ ನೆಹರು ಅವರು ನಡೆಸಿದಂತ ಶ್ರಮ ಸಣ್ಣದಲ್ಲ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷನಾಗಿ ಅಲ್ಲಿಂದ ಹಿಂದೆ ಜವಾಹರಲಾಲ್ ನೆಹರು ಅವರ ದೊಡ್ಡ ದೃಷ್ಟಿ ಕೆಲಸ ಮಾಡಿದ್ರು ಸಾಮಾಜಿಕ ನ್ಯಾಯ ಪರಿಕಲ್ಪನೆಯ ಪ್ರತಿಯೊಂದು ಪ್ರಸ್ತಾವನೆಯನ್ನು ಇಂದು ಜವಾಹರಲಾಲ್ ನೆಹರು ಗಟ್ಟಿಯಾಗಿ ನಿಂತರು ಎಂಬುದನ್ನು ಯಾರು ಕೂಡ ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಬಿಟ್ಟಿದೆ ಅಂತ ತಪ್ಪಲ್ಲ ನೆರವರ್ದು ಏನು ಕೊಡುಗೆ ಇದೆ ಭಾರತಕ್ಕೆ ಅದರ ಕರೆ ಮೊದಲ ಪ್ರಧಾನಮಂತ್ರಿ ನಮ್ಮ ಲೆಕ್ಕದಲ್ಲೇ ನೇತಾಜಿ ಸುಭಾಷ್ ಚಂದ್ರ ಬೋಸ್ ನೆರವರಿಂದ ದೇಶ ಈ ಪರಿಸ್ಥಿತಿಗೆ ಬಂದದ್ದು ಕಾಶ್ಮೀರಕ್ಕೆ 370 ಕೊಟ್ಟರು ನೆಹರು ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಭಾರತ ಪಾಕಿಸ್ತಾನ ಎರಡು ದೇಶ ಹೊಡೆದಿದ್ದೆ ನೆಹರು ಸಲುವಾಗಿ ಅದಕ್ಕೆ ದೇಶ ಇಬ್ಬಾಗ ಆಗಲಿಕ್ಕೆ ಕಾರಣ ಪಂಡಿತ್ ಜವಾಹರಲಾಲ್ ನೆಹರು ಒಂದು ವೇಳೆ ವಲ್ಲಭಭಾಯ್ ಪಟೇಲ್ ಇರದೇ ಇದ್ದರೆ ಹೈದರಾಬಾದ್ ಭಾಗ ನಮ್ಮ ಭಾಗದಲ್ಲಿ ಇರ್ತಿರಲಿಲ್ಲ ವಲ್ಲಭಭಾಯ್ ಪಟೇಲ್ರ ಇದ್ರೆ ಅಂತೇಳಿ 565 ಸಂಸ್ಥಾನಗಳು ಈ ದೇಶದಲ್ಲಿ ವಿಲೀನ ಆದವು ಇದು ನೆಹರು ಅವರಿಗೆ ಸಂಬಂಧಿಸಿದ ವಿವಾದ ಆಯಿತು ಇನ್ನೊಂದು ಕಡೆ ಶಿವಮೊಗ್ಗದಲ್ಲಿ ಟಿಪ್ಪು ಸಾವರ್ಕರ್ ಭಾವಚಿತ್ರದ ವಿವಾದ ಇವತ್ತು ಮೊದಲನೇದಲ್ಲ ಮೊನ್ನೆ ಕೂಡ ಒಂದು ಮಾಲಿಗೆ ಬಂದಂತ ಎಸ್ಡಿಪಿಐ ಗುಂಡಾಗಳ ಜೊತೆ ಮಾಲಿಗೆ ಬಂದಂತ ಕಾರ್ಪೊರೇಟ್ ಮಹಿಳಾ ಕಾರ್ಪೊರೇಟರ್ ಒಬ್ಬರ ಪತಿ ಮುಸ್ಲಿಂ ಸ್ವಾತಂತ್ರ್ಯ ಹೋರಾಟಗಾರರ ಫೋಟೋ ಇಲ್ಲ ಅಂತ ಸಾವರ್ಕರ್ ನೆಹರು ಸೇರಿದಂತೆ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಫೋಟೋ ಕಿತ್ತಾಗ ಆಶ್ಚರ್ಯ ಅಂದ್ರೆ ಜನ ಸುತ್ತು ಕಡೆ ನಿಂತ್ಕೊಂಡು ನೋಡ್ತಾ ಇದ್ರು ತಡೆಯುವ ಧೈರ್ಯ ಒಬ್ಬರಿಗೂ ಇರಲಿ ಇವತ್ತು ಮತ್ತೊಮ್ಮೆ ಶಿವಮೊಗ್ಗದ ಸಾವರ್ಕರ್ ಫೋಟೋನ ಕಿತ್ತು ಹಾಕಲಾಗಿದೆ ಪರಿಸ್ಥಿತಿ ಉದ್ವಿಗ್ನ ಇದೆ ಶಿವಮೊಗ್ಗದಲ್ಲಿ ಒಬ್ಬನಿಗೆ ಚೂರಿ ಇರಿತ ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ ಕಾಂಗ್ರೆಸ್ನಿಂದ ನಟರಾಜ್ ಗೌಡರಿದ್ದಾರೆ ವಿಕ್ರಮ್ ಪಡ್ಕೆ ವಕೀಲರಿದ್ದಾರೆ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಅವರಿದ್ದಾರೆ ಮೂರು ಜನರು ಕಾರ್ಯಕ್ರಮಕ್ಕೆ ಸ್ವಾಗತ ರಿಯಾಸ್ ಶಿವಮೊಗ್ಗದಿಂದ ನೇರ ಸಂಪರ್ಕದಲ್ಲಿ ರವಿಕುಮಾರ್ ಅವರಿಂದ ಚರ್ಚೆ ಶುರು ಮಾಡ್ತಾ ಇದ್ದೀನಿ
ರವಿಕುಮಾರ್ ಅವರೇ ಸ್ವಾತಂತ್ರ್ಯಕ್ಕೆ ಸ್ವಾತಂತ್ರ್ಯ ಹೋರಾಟಕ್ಕೆ ನೆಹರು ಕೊಡುಗೆ ಏನು ಇಲ್ವಾ ಅಲ್ಲ ನಾನು ನಿಮ್ಮದೇ ಪಕ್ಷದ ಯತ್ನಾಡರು ಆಡಿದ ಮಾತು ನಿಮ್ಮ ಪಕ್ಷದ ಅಧಿಕೃತ ಸ್ಟ್ಯಾಂಡ್ ಅಲ್ಲ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರ ಕೊಡುಗೆ ಇಲ್ಲ ಅಂತ ನಾನು ಹೇಳೋದಿಲ್ಲ ಯಾಕೆ ಅಂತ ಹೇಳಿದ್ರೆ ಅವರು ನಮ್ಮ ದೇಶದ ಮೊದಲನೇ ಪ್ರಧಾನಮಂತ್ರಿ ಆಗಿದ್ರು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರು ಇದ್ದರು ಅದನ್ನ ನಾನು ಸಂಪೂರ್ಣವಾಗಿ ಅಲ್ಲಗಳೆಯೋದಿಲ್ಲ ಅವರು ಸ್ವಾತಂತ್ರ್ಯ ಹೋರಾಟಗಾರರಲ್ಲ ಅಂತ ಆದರೆ ಕಂಪ್ಯಾರಿಟಿವ್ಲಿ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರಿಗೆ ಹೋಲಿಕೆ ಮಾಡಿದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ಗೆ ಹೋಲಿಕೆ ಮಾಡಿದ್ರೆ ಸರ್ದಾರ್ ಪಟೇಲ್ ಅವರಿಗೆ ಹೋಲಿಕೆ ಮಾಡಿದ್ರೆ ಅಂತ ದೊಡ್ಡ ಮಟ್ಟದ ಕೊಡುಗೆ ಏನು ಕೊಡಲಿಲ್ಲ ಒಂದು ಎರಡು ಉದಾಹರಣೆಗಳನ್ನು ಹೇಳ್ತೀನಿ ಸಾವರ್ಕರ್ ಅವರಿಗೆ ಎರಡು ಕಾಲಪಾನಿ ಶಿಕ್ಷೆ ಆಗುತ್ತೆ ಅಂದ್ರೆ 50 ವರ್ಷ ಇಂಟರ್ನ್ಯಾಷನಲ್ ಕೋರ್ಟ್ ಗೆ ಹೋಗುತ್ತೆ ಅವರ ವಿಷಯ ಅವರ ವಿಚಾರ ಸಮುದ್ರದಲ್ಲಿ ಜಿಗಿತಾರೆ ಬ್ರಿಟಿಷರಿಂದ ತಪ್ಪಿಸ್ಕೋಬೇಕು ನಾನು ಅಂತ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಮಟ್ಟಕ್ಕೆ ಅದಕ್ಕಿಂತ ಇನ್ನು ಹೆಚ್ಚಾಗಿನೆ ಭಾರಿ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರ ಡೀಟೇಲ್ಸ್ ಬಂದಾಗ ನಾನು ವಿಷಯ ಹೇಳ್ತೀನಿ ಆದರೆ ನೀವು ಸರ್ ಏನು ಪಂಡಿತ್ ಅವರಿಗೆ ಬಂದ್ರೆ ನೆಹರು ಅವರಿಗೆ ಬಂದ್ರೆ ಅವರು ಜೈಲಿನಲ್ಲಿ ಇದ್ದರು ಇವರು ಜೈಲಿನಲ್ಲಿ ಇದ್ದರು ಯಾರು ನಮ್ಮ ವೀರ ವಿನಾಯಕ್ ದಾಮೋದರ್ ಸಾವರ್ಕರ್ ಕೂಡ ಜೈಲಿನಲ್ಲಿ ಇದ್ದರು ನೆಹರು ಅವರು ಕೂಡ ಜೈಲಿನಲ್ಲಿ ಇದ್ದರು ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಇಸ್ತ್ರಿ ಬಟ್ಟೆ ಬರ್ತಾ ಇತ್ತು ಮನೆಯಿಂದ ಊಟಕ್ಕೆ ಇಸ್ತ್ರಿ ಮನೆಯಿಂದ ಅಡಿಗೆ ಬರ್ತಾ ಇತ್ತು ಸಿಗರೆಟ್ ಬರ್ತಾ ಇತ್ತು ಈ ತರ ನಿಮಗೆ ಏನೆಲ್ಲ ಸೌಲಭ್ಯಗಳು ಮನೆಯಲ್ಲಿ ಸಿಗ್ತವೆ ಆ ಎಲ್ಲ ಸೌಲಭ್ಯಗಳು ನೆಹರು ಅವರಿಗೆ ಸಿಗ್ತಾ ಇತ್ತು ಇದು ಇತಿಹಾಸದಲ್ಲಿ ಇದೆ ನಾನು ಸುಳ್ಳು ಹೇಳಲ್ಲ ತಗಿಲಿ ಇತಿಹಾಸದಲ್ಲಿ ಇದೆ ನಾನು ಅರೆ ರವಿಕುಮಾರ್ ಹೇಳ್ತಕ್ಕಂಥದ್ದಲ್ಲ ಆದರೆ ಸಾವರ್ಕರ್ ಎಂಥ ಶಿಕ್ಷೆ ಅನುಭವಿಸಿದ್ರು ಇತಿಹಾಸದಲ್ಲಿ ಓದಬೇಕು ತಾವು ನಾನು ಹೇಳ್ತೀನಲ್ಲ ಎರಡು ಕಣ್ಣು ಸಾಲ್ವು ರಕ್ತ ಬರುತ್ತೆ ಅವ್ರ ಇತಿಹಾಸನ ಓದಿದರೆ ಅಂಥ ಶಿಕ್ಷೆ ಉಗ್ರ ಶಿಕ್ಷೆ ಒಳಪಡಿಸ್ತಾರೆ ಆದರೆ ನೆಹರುಗೆ ಆ ಥರ ಶಿಕ್ಷೆ ಬ್ರಿಟಿಷ್ ಸರ್ಕಾರ ಯಾಕೆ ಕೊಡಲಿಲ್ಲ ಏನಾದ್ರು ಇತ್ತ ಅಂಡರ್ಸ್ಟ್ಯಾಂಡಿಂಗು ಓಕೆ ಅನ್ನುವಂತ ಒಂದು ಅನ್ನುವಂಥ ಅಭಿಪ್ರಾಯ ಖಂಡಿತ ಬರುತ್ತೆ ಅವ್ರ ಸ್ವಾತಂತ್ರ್ಯ ಹೋರಾಟವನ್ನು ಇದು ಮಾಡಿದರೆ ಹಾಗಾಗಿ ನಾನು ಅವ್ರ ಬಗ್ಗೆ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಒಂದು ಪ್ರಶ್ನೆ ಖಂಡಿತವಾಗೂ ನಮಗಿದೆ ನಟರಾಜ್ ಗೌಡ್ರೆ ಇಲ್ಲ ಯಾಕಂದರೆ ಬಿ ಜೆ ಪಿಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ಲಿಕ್ಕಾಗಲಿಲ್ಲ ಇತಿಹಾಸ ನಿರ್ಮಿಸ್ಲಿಕ್ಕಾಗಲಿಲ್ಲ ಬಿಜೆಪಿಗೆ ಆರ್ ಎಸ್ ಎಸ್ಗೆ ಅವರ ಮೂರ ಸಂಸ್ಥೆ ಆರ್ ಎಸ್ ಎಸ್ಗೂ ಅಷ್ಟೇ ಇತಿಹಾಸದಲ್ಲಿ ಭಾಗವಹಿಸ್ಲಿಕ್ಕಾಗಲಿಲ್ಲ ಇತಿಹಾಸ ನಿರ್ಮಿಸ್ಲಿಕ್ಕಾಗಲಿಲ್ಲ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸ್ಲಿಕ್ಕಾಗಲಿಲ್ಲ ಅಟ್ ಲೀಸ್ಟ್ ಯಾರು ಸ್ವತಂತ್ರ ಹೋರಾಟ ಮಾಡಿದ್ದಾರೆ ಅವ್ರಿಗೆ ಗೌರವ ಕೊಡೋಕ್ಕೂ ಅವ್ರಿಗೆ ಆಗಲ್ಲ ತಿದ್ದಬೇಕು ಇತಿಹಾಸನ ಅಷ್ಟೇ ಅವರೊಂದು ಅಜೆಂಡಾ ಇತಿಹಾಸ ನೋಡಿ ಸಾವರ್ಕರ್ ವಿಷಯದಲ್ಲಿ ಏನು ಅಬ್ಜೆಕ್ಷನ್ ಇಲ್ಲ ನಮಗೆ ಸಾವರ್ಕರ್ ವಿಷಯದಲ್ಲಿ ಏನು ಸಾವರ್ಕರ್ನ ನೀವು ನೆಹರೂರವ್ರಿಗೆ ಹೋಲಿಸ್ತೀರಿ ಸಾವರ್ಕರ್ ಅವರ ನೀವು ಸುಭಾಷ್ ಚಂದ್ರ ಬೋಸ್ಗಿಂತ ಮೇಲು ಅಂತ ಹೋಲಿಸ್ತೀರಿ ಎಂತ ದುರಂತ ರೀ ನಿಮ್ಗೆ ಅಂದ್ರೆ ನೆಹರು ಅವ್ರಿಗೂ ಹೋಲಿಕೆ ಮಾಡಿಕೊಳ್ಳಲಾರದಂತಹ ಸ್ವಾತಂತ್ರ್ಯ ಹೋರಾಟಗಾರ ಅನ್ನೋದು ನೀವು ನೋಡ್ರಿ ಸಾವರ್ಕರ್ ಅವರು ಕಲಪಾನಿ ಜೈಲ್ಗೆ ಹೋಗಿದ್ ನಿಜ ನಾನು ಐ ಆಮ್ ಯುವರ್ ಚೈಲ್ಡ್ ಫರ್ಗಿವ್ ಮೀ ಐ ವಿಲ್ ಬಿ ಲಾಯಲ್ ಟು ಯು ಅಂತ ಬ್ರಿಟಿಷ್ಗೆ ಪತ್ರ ಬರೆದಿದ್ದು ನಿಜ ಬ್ರಿಟಿಷರ್ ಪೆನ್ಷನ್ ತಗೊಂಡಿದ್ದು ನಿಜ ಬ್ರಿಟಿಷರ್ಗೆ ಲಾಯಲ್ ಆಗಿದ್ದು ನಿಜ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗೆ ಅಪೋಸ್ ಮಾಡಿದ್ದು ನಿಜ ಯಾವ ರೀ ಅವರು ಅವರು ಸ್ವತಂತ್ರ ಹೋರಾಟನ ಆ ಲೆಟರ್ ಒಂದು ತೋರಿಸ್ಬಿಟ್ಟು ಅದು ನೋಡ್ಕೊಳ್ಳಿ ಅದು ಗವರ್ಮೆಂಟ್ ಆಫ್ ಇಂಡಿಯಾಗೆ ಅರ್ಜಿ ಹಾಕಿ ತಗೊಳ್ಳಿ ಗವರ್ಮೆಂಟ್ ಆಫ್ ಇಂಡಿಯಾಗೆ ಅರ್ಜಿ ಹಾಕೊಳ್ಳಿ ನಿಮಗೆ ಸಿಗುತ್ತೆ ಅವರಿಗೆ ಒಂದು ಲೆಟರ್ ಯಾವಾಗ ಲೆಟರ್ ಆಗಬಾರ್ದು ಅಂತ ಗೊತ್ತಾಗ್ತದೆ ಆಮೇಲೆ ನಿಮ್ಮ ಕೇಳಿ ನಿಮ್ಮ ಕೇಂದ್ರದ ಯಾರೋ ಒಬ್ಬರು ಹೇಳ್ತಾರೆ ಯು ಶುಡ್ ನೋ ವಾಟ್ ಯುವರ್ ಗವರ್ಮೆಂಟ್ ಆಫ್ ಇಂಡಿಯಾ ಸ್ಟ್ಯಾಂಡ್ಸ್ ಅಂತ ಮೊದಲು ನೀವು ತಿಳ್ಕೊಳ್ಳಿ ಅದನ್ನ ನಾನು ಇವ್ರಿಗೆ ಹೇಳ್ತಿದ್ದೀನಿ ಬಿಜೆಪಿ ವಕ್ತಾರರಿಗೆ ಕೇಂದ್ರ ಸರ್ಕಾರ ಏನ್ ಹೇಳ್ತದೆ ತಿಳ್ಕೊಳ್ಳಿ ಸಿ ಇದು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗೆ ಅಪೋಸ್ ಮಾಡಿದ್ರು ಅವರು ಬ್ರಿಟಿಷರ್ ಪರವಾಗಿದ್ರು ಅವರು ಯಾವತ್ತು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗೆ ನೀವು ಭಾಗವಹಿಸಬೇಡಿ ಅಂತ ಕರೆ ಕೊಟ್ಟರು ಅವರು ಸೊ ಹಂಗಿರ್ಬೇಕಾದ್ರೆ ನೀವು ಅವ್ರನ್ನ ಫ್ರೀಡಮ್ ಫೈಟರ್ ಅಂತೀರಿ ಭಗತ್ ಸಿಂಗ್ ನೇಣಕ್ಕೆ ಹೋದ್ರು ಅವ್ರ ಅಪೋಲಜಿ ಲೆಟರ್ ಬರೆದ್ರ ಭಗತ್ ಸಿಂಗ್ ಇಲ್ಲ ನೆಹರೂರು ಅಪೋಲಜಿ ಲೆಟರ್ ಬರೆದ್ರ ಗಾಂಧೀಜಿ ಅಪೋಲಜಿ ಲೆಟರ್ ಬರೆದ್ರ ಗಾಂಧೀಜಿ ಅಂತ ವಯಸ್ಸಿನಲ್ಲಿದ್ರು ಅವರು ಕೂಡ ಈಗ ನಾವು ಏನ್ ಹೇಳ್ತಾ ಇದೀವಿ ಅಂದ್ರೆ ನೀವು ನೆಹರೂರವ್ರನ್ನ ಅವಮಾನ ಮಾಡ್ಬೇಕಂತೇಳಿ ಅವ್ರನ್ನ ನೀವು 1980ರಲ್ಲಿ ಸ್ವಾತಂತ್ರ್ಯ ವೀರ ಸಾವರ್ಕರರ ಶತಮಾನೋತ್ಸವ ಶತಮಾನೋತ್ಸವ ಆಚರಣೆ ಮಾಡಬೇಕು ಅಂತ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅವರಿಗೆ ಸಮಿತಿಯವರು ಪತ್ರ ಬರೀತಾರೆ ಶತಮಾನೋತ್ಸವ ಆಚರಣೆ ಮಾಡಬೇಕು ಅಂತ ಸಮಿತಿಯವರು ಆ ಸಮಿತಿಗೆ ಇಂದಿರಾ ಗಾಂಧಿ ವಾಪಸ್ ಉತ್ತರ ಬರೀತಾರೆ Veer Savarkar's daring defiance of the British government has its own importance in the annals of our freedom movement. I wish success to the plans to celebrate the birth centenary of the remarkable son of India.
ನಟರಾಜ್ ಗೌಡ್ರೆ ಸರಿ 1980 ರಲ್ಲಿ ನಿಜ ಅವರ ಮೇಲೆ ಒಂದು ಸ್ಟಾಂಪ್ ಬಂದಿದೆ ಇಂದಿರಾ ಗಾಂಧಿ ಅವರು ಅವರ ಮೇಲೆ ಒಂದು ಸ್ಟಾಂಪ್ ಬಂದಿದೆ ಕಮಲ್ ಸ್ಟಾಂಪ್ ಬಂದಿದೆ ದಿ ರಿಮಾರ್ಕೇಬಲ್ ಸನ್ ಆಫ್ ಇಂಡಿಯಾ ಅಂತ ಕರೆಕ್ಟಾ ಅದೇ ಇಂದಿರಾ ಗಾಂಧಿ ಅದೇ ರೀತಿಯಾಗಿ ಒಂದು ಸ್ಟಾಂಪ್ ರಿಲೀಸ್ ಮಾಡ್ತಾರೆ ಯಾಕಂದ್ರೆ ಈಗ ನೀವು ಅತ್ಯಂತ ಬಹಳ ಮಹತ್ತರವಾದ ಜರ್ನಲಿಸ್ಟ್ ಅಂತ ಅಜಿತ್ ಅವರು ಅಂತ ಹೇಳಿ ನೀವು ಪತ್ರ ಬರೆದ್ರೆ ಪ್ರಧಾನಮಂತ್ರಿಗೆ ಅವರು ಒಂದು ರಿಟರ್ನ್ ಬರೀತಾರೆ ಇಂತ ಕೊಡುಗೆ ಅಮೂಲ್ಯ ರತ್ನ ಅಂತಲೇ ಬರೀತಾರೆ ನಿಮ್ಮ ಬಗ್ಗೆ ಪ್ರಧಾನಮಂತ್ರಿಗಳು ಬರೀತಾರೆ ಅಮೂಲ್ಯ ರತ್ನ ಅಜಿತ್ ಅಂತ ಬರೀತಾರೆ ಓಕೆ ಸಿ ಅದರಲ್ಲಿ ಒಬ್ಬರೇ ಆಗಿ ನೀವು ಇದ್ದವರು ಅಜಿತ್ ಅವರು ಅವರು ಇದ್ದವರು ಇದನ್ನ ಯಾರು ಪತ್ರಕರ್ತರು ಇಲ್ಲ ಅಂತ ಹೇಳಕಾಗಲ್ಲ ಸಿ ಸಾವರ್ಕರ್ ತರ ಕಾಲಪಾನಿ ಸಾವಿರಾರು ಜನ ಅನುಭವಿಸಿದ್ರು ಆದರೆ ಅವರೇನು ಅಭಿನವ್ ಅಭಿನವ್ ಭಾರತ್ ಅಂತ ವೆರಿ ಡೇಂಜರ್ ಸ್ಟೇಟ್ಮೆಂಟ್ ನಾನು ಹೇಳ್ತೀನಿ ಅಭಿನವ್ ಭಾರತ್ ಏನು ಅವರು ಸಿಗಿ ಇಟ್ಕೊಂಡ್ರು 10 ಜನ ಹೆಸರು ಯಾವ ಹಿಂದೂ ಮಹಾಸಭಾ ಅಧ್ಯಕ್ಷರಾಗಿದ್ರು ಏಕೈಕ ಕಾರಣ ಜಿಲ್ಲೆ ಏನೇನು ಮಾತಾಡಕ್ಕೆ ಹೋಗ್ಬೇಡಿ ಹಿಂದೂ ರಾಷ್ಟ್ರ ಹಿಂದುತ್ವ ಅನ್ನೋದನ್ನ ಕೊಟ್ಟರು ಏಕೈಕ ಕಾರಣಕ್ಕಾಗಿ ಇವರು ಇತಿಹಾಸವನ್ನ ತಿರುಚಬೇಕಂತ ಕೊಟ್ಟರು ನಟರಾಜ್ ಗೌಡ ಕೇಳಿ ನಟರಾಜ್ ಗೌಡ ನಟರಾಜ್ ಗೌಡ ಒಂದೇ ಒಂದೇ ರವಿಕುಮಾರ್ ರವಿಕುಮಾರ್ ಒಂದೇ ಹಿಂದೂ ರಾಷ್ಟ್ರ ರವಿಕುಮಾರ್ ಕೇಳಿ ಕೇಳಿ ನೀವು ಈಗ ಹಿಂದೂ ರಾಷ್ಟ್ರ ಅನ್ನೋ ಒಂದು ಪದವನ್ನ ಕೊಟ್ಟರು ಅನ್ನಕ್ಕಾಗಿ ಹಿಂದುತ್ವ ಅನ್ನೋ ಒಂದು ಪದ ಕೊಟ್ಟರು ಹಿಂದೂ ಮಹಾಸಭಾ ಅಧ್ಯಕ್ಷರಾಗಿದ್ರು ಏಕೈಕ ಕಾರಣಕ್ಕಾಗಿ ಬಿಜೆಪಿ ಅವರಿಗೆ ಅವರು ದೊಡ್ಡವರಾಗಿರಬಹುದು ಮಾಡಬೇಡಿ ನೀವು ಒಂದೇ ಕಾರಣಕ್ಕೆ ನೀವು ಬ್ರಿಟಿಷರ ಜೊತೆ ಕೈ ಜೋಡಿಸಿದ್ರು ಅವರು ಅದನ್ನ ತಾವು ತಿಳ್ಕೊಬೇಕು ಅದನ್ನ ತಾವು ಬರಿಬೇಕು ನೀವು ಅದನ್ನ ನೀವು ಒಂದೇ ಪ್ರಶ್ನೆ ಕೇಳ್ಬಿಡ್ತೀನಿ ಅವರಿಗೆ 25 ಜನ ಕಾಲಪಾನಿ ಶಿಕ್ಷೆ ಒಳಪಾಡು ಒಳಪಟ್ಟಿರ್ತಕ್ಕಂತ ಸಾವಿರಾರು ಜನ ಹಲವು ರೀತಿಯ ಶಿಕ್ಷೆಗಳನ್ನು ಅನುಭವಿಸಬೇಕಾಗಿತ್ತು ಅದರ ಪೈಕಿ ಒಂದು ಏನಂದ್ರೆ ಗಾಣದಲ್ಲಿ ಎತ್ತಿನ ಬದಲು ಶಿಕ್ಷೆಗೆ ಒಳಗಾಗಿದ್ದ ವ್ಯಕ್ತಿಯನ್ನು ಕಟ್ತಾ ಇದ್ರು ಗಾಣಕ್ಕೆ ಒಣ ಕೊಬ್ಬರಿ ಹಾಕ್ತಾ ಇದ್ರು ಒಂದು ದಿನದ ಟಾರ್ಗೆಟ್ 30 ಪೌಂಡ್ ಕೊಬ್ಬರಿ ಎಣ್ಣೆ ತೆಗೆಯೋ ತನಕ ಗಾಣ ನಿಲ್ಲೋ ಹಂಗಿಲ್ಲ 30 ಪೌಂಡ್ ಅಂದರೆ ಹೆಚ್ಚು ಕಡಿಮೆ ಒಂದು 14 ಕೆಜಿ ಬರುತ್ತೆ 14 ಕೆಜಿ ಕೊಬ್ಬರಿ ಎಣ್ಣೆಯನ್ನು ಒಬ್ಬ ಮನುಷ್ಯ ನೊಗವನ್ನು ಎಳೆದು ತೆಗೆಯಬೇಕಾಗಿತ್ತು ನಟರಾಜ್ ಗೌಡ್ರೆ ಆ ಶಿಕ್ಷೆಯನ್ನು ಸಾವರ್ಕರ್ 10 ವರ್ಷ ಅನುಭವಿಸಿದ್ರು ಸಾವರ್ಕರ್ ಫಿಲ್ಮ್ ನೋಡ್ಬೇಕು ಇವರು 10 ವರ್ಷ ಅನುಭವಿಸಿದ್ರು ಬರ್ತೀನಿ ನನಗೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ ಬ್ರೇಕ್ ನಿಮಿಷ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್